ಒಂದೊಂದು ದಿನ ಬಿಳಿ ಎಂಬ ಮರಿಹಸು ಕಾಡಿನ ಅಂಚಿನಲ್ಲಿ ನಿಂತಿತ್ತು. ಅದು ಹಿಮದಂತೆ ಬಿಳಿಯಾಗಿತ್ತು. ಅದರ ಮುಖದಲ್ಲಿ ಕುತೂಹಲದ ನಗು. ಬಿಳಿ ಕಾಡಿನೊಳಗೆ ಅಲೆಯುತ್ತಾ ಹೋಗುತ್ತಿತ್ತು. ಅಲ್ಲಿ ಒಂದು ಮರದ ಕೊಂಬೆಯಲ್ಲಿ ಚಿನ್ನಿ ಮರಿಹಂದಿ ಆಟವಾಡುತ್ತಿದ್ದುದನ್ನು ಅದು ನೋಡಿತು. ಎಲೆಗಳು ಸೂರ್ಯನ ಬೆಳಕಿನಲ್ಲಿ ಮಿಂಚುತ್ತಿದ್ದವು. ಚಿನ್ನಿ ಮರಿಹಂದಿ ಸಂತೋಷದಿಂದ ಕೆಳಗೆ ಜಿಗಿದು ಬಿಳಿಯ ಬಳಿ ಬಂತು. ಇಬ್ಬರೂ ನಕ್ಕರು. ನೆಲದಲ್ಲಿ ಮೃದು ಹುಲ್ಲು ಹಾಗೂ ಚಿಕ್ಕ ಹೂಗಳು ಇದ್ದವು. ಬಿಳಿ ಮುಂದೆ ನಡೆದು ಹೋದಾಗ ಹಸಿರು ಹುಲ್ಲಿನ ಮೇಲೆ ಗಾಜರಿ ತಿಂದುತ್ತಿದ್ದ ಬಿಳಿ ಮುಂಗುಸು ಮೊನಾನು ಕಂಡಿತು. ವಾತಾವರಣ ತುಂಬಾ ಮುದ್ದಾಗಿತ್ತು. ಬಿಳಿ ಮತ್ತು ಮೊನ ಇಬ್ಬರೂ ಒಂದೇ ಗಾಜರಿಯನ್ನು ಹಂಚಿಕೊಂಡರು. ಇಬ್ಬರ ಮುಖದಲ್ಲೂ ಸಂತೋಷ ತುಂಬಿತ್ತು. ಸಂಜೆಯಾಗುತ್ತಿದ್ದಾಗ ಎತ್ತರದ ಕೊಂಬೆಯ ಮೇಲೆ ಕುಳಿತಿದ್ದ ಜ್ಞಾನಿ ಗೂಬೆ ಬಿಳಿಯತ್ತ ಗಮನಿಸಿದಳು. ಗೂಬೆಯ ಕಣ್ಣುಗಳು ದೊಡ್ಡದು. ಬೆಳಕಿನ